ಹಾಯ್ ನಿರ್ಮಲಾ. ಯಾಕೆ ನಿರ್ಮಲಾ ಹೀಗೆ ಕೇಳ್ತಾ ಇದೀಯಾ? ನೋಡು, ನಾನು ನಿಮ್ಮ ಮನೆ ಕಡೆಗೆ ಹೋಗಿದ್ದೆ. ಹಕ್ಕಿ ಗೂಡು ಬಿಟ್ಟಿದೆ ಅಂತ ಗೊತ್ತಾಯ್ತು. ಗೂಡು ಬಿಟ್ಟ ಹಕ್ಕಿ ಮತ್ತೆಲ್ಲಿರುತ್ತೆ? ಹೊಲದಲ್ಲಿ ತಾನೇ ಇರಬೇಕು. ಅದಕ್ಕೋಸ್ಕರ ಹೊಲದವರೆಗೆ ನಿನ್ನ ಹುಡುಕ್ತಾ ಬಂದಿದ್ದೀನಿ. ಹೌದು ನೋಡಿ, ನಿಮ್ ತಮ್ಮ ಅಂತೀನಿ ಅಣ್ಣ ನೀರು ತಲೆಗೆ ಹೋಗಿದ್ದಾರೆ. ಬಂದ್ರೆ ಅಷ್ಟ ದಯವಿಟ್ಟು ಬರೋಷ್ಟರಲ್ಲಿ ನೀನಂದ್ರೆ ನನಗಿಷ್ಟ, ನಿನ್ನ ನಗುವಂದ್ರೆ ನಿರ್ಮಲಾ, ನೀನು ನನಗೆ ಪ್ರಥಮ ದಿನದಂದು ಭೇಟಿಯಾದಾಗ ಒಂದು ಮಾತನ್ನ ಹೇಳಿದು ಮರ್ತು ಬಿಟ್ಟಿಯಾ? ಪ್ರೀತಿ ಮಾಡಬಾರ್ದು, ಮಾಡಿದರೆ ಈ ಜಗಕ್ಕೆ ಹೆದರಬಾರ್ದು ಅಂತ ನೀನೇ ಹೇಳಿಲ್ವಾ? ನೋಡಿ, ಅದರ ತಿಳುವಳಿಕೆ ಇಲ್ಲದೆ ಹುಚ್ಚು ಮನಸ್ಸಿನ ಅರ್ಥನೇ ಹೇಳಿದ್ದೆ. ಬಟ್ ಅದ್ರ ಮನಸ್ಸಲ್ಲಿ ಇಟ್ಕೊಂಡು ನಿಂಗೆ ಕಾಟ ಕೊಡೋದು ತಪ್ಪಲ್ಲ. ಅಯ್ಯೋ ಹುಚ್ಚಿ, ಇದು ಕಾಟ ಅಲ್ಲ ಕಣೆ, ನಿನ್ನ ಮೇಲಿನ ಪ್ರೀತಿ. ನೋಡಿ ನಿರ್ಮಲಾ, ಒಂದು ನಿಮಿಷ ನಿನ್ಗೆ ನೋಡದೆ ಇದ್ರೆ ಈ ನಿನ್ನ ಪ್ರಿಯಕರ ದೇವರಾಜನ ಪ್ರಾಣನೇ ಹೋದಂತಾಗುತ್ತೆ ಕಣೆ. ಈ ವಿಷಯ ಏನಾದ್ರೂ ಸಮಾಜಕ್ಕೆ ಗೊತ್ತಾದ್ರೆ ಆಮೇಲೆ ಅಣ್ಣದ್ರೆ ಗೊತ್ತಾಗ್ಬಿಟ್ರೆ ನಮ್ಮ ಮನೆ ಮರ್ಯಾದೆಲ್ಲ ಹೊರಟು ಹೋಗ್ಬಿಡುತ್ತೆ. ಅಷ್ಟೇ ಇಲ್ಲ, ನನ್ನ ಅಣ್ಣಂದ್ರು ನನ್ನ ಜೀವನವಾಗಿ ಸುಟ್ಟು ಹಾಕ್ಬಿಡ್ತಾರೆ. ಇಲ್ಲ ಹೊರಟಾಗಿ ನೀವು ಹೊರಟಾಗಿ. ಅಯ್ಯೋ, ಯಾಕೆ ಇಷ್ಟೆಲ್ಲ ಹೆದರ್ತೀಯ? ನಿಮ್ಮ ಅಣ್ಣನಿಗೆ ಇಷ್ಟೆಲ್ಲ ಯಾಕೆ ಹೆದರ್ತೀಯ? ನೋಡು, ನಮ್ಮಂತ ಕಳುವಿನಿಂದ ಮಾಡುವ ಪ್ರೀತಿಯನ್ನ ಮಾಡ್ತಾರಲ್ಲ, ಅಂತ ಪ್ರಿಯಕರನ್ನ ಕಾಪಾಡಲಿಕ್ಕೋಸ್ಕರನೇ ಆ ದೇವರಿದ್ದಾನೆ ಕಣೆ. ಹೀಗಿರ್ಬೇಕಾದ್ರೆ ಯಾಕೆ ಇಷ್ಟೆಲ್ಲ ಹೆದರ್ತೀಯ? ನೋಡಿ, ಈ ಪ್ರೀತಿ ನನಗೆಲ್ಲ ಅರ್ಥ ಆಗೋದಿಲ್ಲ. ಈ ಪ್ರೀತಿ ಬಿಟ್ಟಿದ್ರೆ ನೀವು ಇನ್ನೊಮ್ಮೆ ಸಿಗ್ತಿರಲ್ಲ, ಅವಾಗ ಮಾತಾಡೋಣ. ನೋಡಿ, ಅಣ್ಣನ ಬರೋ ಸಮಯ ಆಯ್ತು. ತಮ್ಮ ನಾನು ಹೇಳಿದ್ ನಿನಗೆ ಅರ್ಥ ಆಗ್ತಾ ಇಲ್ಲ ಕಣೆ. ನೋಡು, ನಾವು ಕಟ್ಟಿದ ಪ್ರೀತಿಯ ಕಟ್ಟಡ ದೊಡ್ಡದಾದ ಒಂದು ಬಂಗಲೆಯಾಗಿ ನಿಂತಿರುವಾಗ ಆ ಬಂಗಲೆಯನ್ನ ಕೆಡದರೂ ಕೂಡ ಆ ನೆನಪಿದೆಯಲ್ಲ, ಅದು ಮರುಮರಿಕೆ ಬಿಟ್ಟಿದೆ. ನೋಡು, ಒಂದು ಮಾತನ್ನು ಹೇಳ್ತೀನಿ ಕೇಳು. ನಾನು ಜೀವಂತ ಇರುವವರೆಗೂ ಕೂಡ ನಿನ್ನ ಕೈ ಬಿಡೋದಿಲ್ಲ ಕಣೆ. ನೀವು ಬೇರೆ ನನ್ನ ಮಾತೇ ಕೇಳ್ತಾ ಇಲ್ಲ. ನನ್ಗೆ ಏನ್ ಮಾಡ್ಬೇಕಂತ ಅರ್ಥನೇ ಆಗ್ತಾ ಇಲ್ಲ. ಪ್ಲೀಸ್, ಲಾಸ್ಟ್ ಇದೊಂದು ಮಾತಾದ್ರೆ ಕೇಳಿ ಹೊರಟು ಹೋಗಿ ಇಲ್ಲಿಂದ. ನಿಮ್ ತಮ್ಮ ಯಾಕೆ? ಪ್ಲೀಸ್ ಹೋಗಿ. ಅಯ್ಯೋ ಏನ್ ಹೇಳಿ ನಿನಗೆ? ನೋಡು, ಹೊರಟು ಹೋಗುವ ಅಂತ ಹೇಳ್ತಾ ಇದೆಯಲ್ಲ, ಓಕೆ ಹೋಗ್ತೀನಿ. ಆದ್ರೆ ಹೊರಟು ಹೋಗುವ ಮುನ್ನ ಈ ನಿನ್ನ ಬಾಯಿಯಿಂದ ಒಂದು ಮಧುರವಾದ ಗೀತೆ ನನಗೋಸ್ಕರ ಹಾಡ್ತೀಯ? ಆಮೇಲೆ ನಾನು ಧಾರಾಳ ಹೊರಟು ಹೋಗಿ ಮನೆ ಸೇರ್ಕೋತೀನಿ. ಅಣ್ಣಂದ್ರೆ ಬಂದ್ರೆ ಅಣ್ಣ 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 ಅಂತ ಕೂಗ್ತೀಯ ಬರೀ. ಒಂದ್ಸಾರಿ ಹೇಳಿದ್ದೀನಿ, ನಮ್ಮಂತ ಪ್ರಿಯಕರನ್ನ ಕಾಪಾಡ್ಲಿಕ್ಕೋಸ್ಕರ ಆ ದೇವರಿದ್ದಾನೆ ಅಂತ. ಆದ್ರೂ ನೀನು ಹೇಳೋದು ಸರಿಯಲ್ಲ. ಈ ಪ್ರೀತಿ ಯಾಕೆ ಹಿಂಗ್ ಕಾಡ್ತಾ ಇದ್ದೀರಾ? ಈ ಪ್ರೀತಿ ಅಂತ ಏನಿದೆ ಅಂತ ನನಗಂತೂ ಏನು ಅರ್ಥ ಆಗ್ತಾ ಇಲ್ಲಪ್ಪ. ಆಯ್ತು, ನಿಮ್ಗೋಸ್ಕರ ಪ್ರಯತ್ನ ಪಡ್ತೀನಿ ಮಾಡ್ಲಿಕ್ಕೆ, ನೋಡೋಣ. ಹೌದಾ?
ಹೊಸದು ತೀರ ಹೊಸದು ಒಲವ ಮಿಡಿತ ಹೊಸದು ಸುಖದ ಅರ್ಥ ತಿಳಿದೆ ಬಾರಿನ ರಾಜ ಅದರ ಸೊಗಸು ಸವಿದೆ ಮನಸ್ಸು ಹಾಡಿದೆ ಹಾಡಿದೆ ನಿನ್ನನ್ನು ಕೇಳಿದೆ ಎಂದು ಕಲ್ಯಾಣ ಕನಸು ಕಣ್ಣಲ್ಲಿ ತುಂಬಿದೆ ಮೆಲ್ಲಗೆ ಹೇಳಿದೆ ಹಿಂದೆ ಆಗೋಣ Oh my love Oh my love ಪ್ರೀತಿಯಲ್ಲಿ ಇರು ಸುಖ ಗೊತ್ತಿರಲಿಲ್ಲ ಹೂವಂತಿಯ ಮೂರ್ತಿಯ ಬಾಂತಿಯ ಕಾಂತಿಯ ಮೌನದಲ್ಲಿ ಕರೆದೆ ಕರೆದು ಹೆಸರ ಬರೆದೆ ನೀನು ಬರೆದ ಕವನ ನನ್ನಾಡಿ ಚಿನ್ನ ಓದಿ ಓದಿ ಕಲಿದೆ ಪ್ರೇಮದ ಅಪ್ಪಾಯಿ ಬರೆಯಿಸಿ ಪಾಠವ ಕಲಿಸಿದೆ ನೀನೆ ಕಣ್ಣಲ್ಲಿ ನಿನಗೆ ಪಾಠವ ಹೇಳುವ ಸಾಹಸ ಧೈರ್ಯವ ತಂದೆ ನನ್ನಲ್ಲಿ I love you I love you ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಮೂರ್ತಿಯ ಮೂರ್ತಿಯ ಬಾಂತಿಯ ಕಾಂತಿಯ ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ ಪ್ರೀತಿಯಲ್ಲಿ ಇರು ಸುಖ ಗೊತ್ತಿರಲಿಲ್ಲ ಹೂವಂತಿಯ ಮೂರ್ತಿಯ ಬಾಂತಿಯ ಕಾಂತಿಯ ಆ ಕೆರೆ ಹತ್ರ ನಿಮ್ಮ ಅಣ್ಣ ಈಗ ನೀರು ತೆಗೆದುಕೊಂಡು ಬರ್ತಾ ಇದ್ದಾನೆ. ಇನ್ನು ನಾನು ಇಲ್ಲೇ ಇದ್ರೆ ನಿನಗೆ ಅಪಾಯ ಕಡೆ. ಮತ್ತೆ ನಾಳೆ ಭೇಟಿ ಆಗೋಣ. ಮಧುರ ಬರ್ಲಾ? ಬಾಯ್. ಮನಸ್ಸಿತು ನನ್ನನೆದಿರೆ ನಾನ್ ತಪ್ಪು ಮಾಡ್ಬಿಟ್ಟೆ ಅಂತ ಅನಿಸ್ತಾ ಇದೆ. ಇಲ್ಲ ಇಲ್ಲ, ಈ ಪ್ರೀತಿಗೆ ಇದ್ರೆ ಇವತ್ತು ಬಿಟ್ಟು ಹಾಕ್ಬೇಕು. ಅಡಿಕೆಗೆ ಹೋದ ಮರ ಬರೋದಿಲ್ಲ ಅಂತ ಹೇಳ್ತಾರೆ. ಈ ಹೇಸಿ ಮನಸ್ಸಿಗೆ